ದಯದ ದಿವಸ ಇದು ಶುಭೋ ದಯದ ದಿವಸ ದದಿಸುವುದರಿಂದ ಮೆರೆಯುತ್ತಿದೆ ಮಂಗಳ ನಿವಾಸ ಮಧುವಣಿಗರನ್ನು ನೋಡುವೆನು ಮಧುವಣಿಗರನ್ನು ನೋಡುವೆನೋ ಮಧುವಣಿಗರನ್ನು ನೋಡಿದೆನೋ ಉದದಿಂದೆಳಗಲಿದೆ ಕಲ್ಯಾಣ ಈ ದಕ್ಷ ಲೋಕದಲ್ಲಿ ದಕ್ಷ ಬ್ರಹ್ಮ, ನಿನ್ನ ಸುತೆಯರ ಮನೋರಥವೆಂಬ ತಂಗಾಳಿಯು ಈ ಕಲ್ಯಾಣದ ಸ್ವಸ್ತಿಕವನ್ನು ಎಚ್ಚರಿಸುತ್ತಿದೆ. ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯ್ತು. ಈ ಕಲ್ಯಾಣ ಮಂಟಕ್ಕೆ ಬ್ರಹ್ಮಚಾರ್ಯ ದರ್ಶನದಿಂದ ಒಟ್ಟು ದೇವ ನಿಮ್ಮ ಆಗಮನದಿಂದ ನನ್ನ ಪುತ್ರಿಯರ ವಿವಾಹ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷ ದೇವ. ಅನೇಕ ಚಿನ್ನದ ಗೊಂಬೆಗಳನ್ನು ಮಾಡಿಟ್ಟ ವಿಶ್ವಕರ್ಮನೆಂಬ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವ ನಿನ್ನ ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ಬ್ರಹ್ಮಚಾರಿ ನೆರೆದರೆ ಗಂಧರ್ವರು ನನ್ನ ಮುದ್ದು ಮಕ್ಕಳ ಹಕ್ಕಿ ಅದೊಂದು ಈ ದಕ್ಷ ಬ್ರಹ್ಮನ ಜಮಾತ ಭಾಗ್ಯ. ಮುಂದುವರಿಯೇ ದಕ್ಷ ದೇವ, ನಿನ್ನ ಮಕ್ಕಳ ಕಾರ್ಯದಲ್ಲಿ ಮಂಗಳವಾಗಲಿ. ಹೆಸರಾಂತ ಋಷಿಗಳು ಸರ್ವೇಶನೆಂದು ಹೊಗಳುತ್ತಿರುವರ ಆ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಮುದ್ದು ಕಿರಿಯ ಮಗಳ ಸತಿಗೆ ಮಧುವಣಿಗನಾಗಬೇಕು. ಸರ್ವೇಶನೆಂದು ಹೊಗಳುತ್ತಿರುವರ ಆ ಪರಮೇಶ್ವರನು ಅವನಲ್ಲವೇ ನನ್ನ ಮುದ್ದು ಕಿರಿಯ ಮಗಳ ಸತಿಯಾಗಬೇಕು, ಮಧುವಣಿಗನಾಗಬೇಕು. ಇದರಲ್ಲಿ ನಿಮ್ಮ ಅಭಿಪ್ರಾಯವೇನು ಗುರುದೇವ? ಅವನೇನು ಸರ್ವೇಶ್ವರನು ಅಥವಾ ಅವನು ನಿನಗೆ ಜೋಮೋತನು? ಅದೊಂದು ವಿಷಯವನ್ನು ನನಗೆ ತಿಳಿಯದು. ಸಕಲ ಸುರ ಗಂಧರ್ವರ್ಗ ಅಧಿಪತಿ ಹೋಗಿ, ರೋಗಸಾದ ವೇದಗಳು ದೇವನೋಗಿ, ಅನೇಕ ಬ್ರಹ್ಮಗಳಿಗೂ ಬ್ರಹ್ಮನೋಗಿ, ಸಕಲ ಲೋಕಾಂಗಗಳಿಗೂ ಪ್ರಜಾಪ್ರಭುತ್ವ ಅಧಿಪತಿ ಹೋಗಿ ಮೆರೆಯುತ್ತಿರುವ ನಿನ್ನ ಹವಿಷ್ಠೆಯೇ ನನ್ನ ಹವಿಷ್ಠ. ಶಾಂತಿಯಿಂದ ನೀ ನೋಡು ಪ್ರಭುದೇವ. ನನ್ನ ಸಕಲ ಕಾರ್ಯವನ್ನು ಆಲೋಚಿಸುವಾಗ ನೀನಲ್ಲವೇ ನನಗೆ ಕಾರಣಕರ್ತನಾದ ಹಾಮತ್ಯ ಅಲ್ಲದೆ ನನ್ನ ಪಂಚಭೂತ ಕರ್ಮಾನುಬಂಧನವನ್ನು ನುಗ್ಗೊತ್ತಿಗಳೆಯುವಾಗ ನೀನಾದ ನನಗೆ ಮೋಕ್ಷಪತಿಯಾದ ಗುರುದೇವ. ಆದ್ದರಿಂದ ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು? ಆಲೋಚಿದಕ್ಷ ವೀರ, ನಾನು ನಿನ್ನ ಹಿತೈಷಿ ಹೋದನು. ನಿನ್ನ ಅಂತರಂಗದ ಆಲೋಚನಾ ಹರಮರೆಯಲ್ಲಿ ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದುದರಿಂದಲೇ 3 ಲೋಕದ ಸಿರಿಯ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸಿ ನಿನ್ನ ಸುತೆಯರ ಕಲ್ಯಾಣವನ್ನು ವನಮಂದಿರ ಸರದಿಯಂತೆ ಶಾಂತವಾಗಿ ರಂಜಿಸಿರುವ ಈ ದಕ್ಷ ಲೋಕದಲ್ಲಿ ಈ ದೋಡಲಿ ನಿನ್ನ ಸುಭದ್ರಿಯರು. ಮಹದಾಜ್ಞೆ. ಬಾ ಶಂಕರ ಬಾ. ಈ ನನ್ನ ಸುತಿಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ ದಯಮಾಡಿದಕ್ಕೆ ಸಮರ್ಥಿಸುವೆಯಾ? ನನಗುಂಟು ದಕ್ಷ ಜಾತೆಯರಲ್ಲಿ ಪ್ರೇಮ ದಕ್ಷಪತಿ. ಅದಾವ ಸುತನೆಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ. ಅವಳೆ ಸತಿಯೆಂಬ ಸುರ ಸುಂದರಿ. ಸಂತೋಷವಾಯಿತೆ ಸಾಂಬಶಿವ.
ಸತಿಗಾಗಿ ನಾ ಬಂದೆನು. ಸತಿ ಎಂದರೆ ಮನ ಹಿಗ್ಗುವುದು. ಸತಿಯಾದಳ ಎಂದ ಕೈಲಾಸಕ್ಕೆ ರಾಣಿ. ವಿಷ್ಣು ವಿಷ್ಣು ಅಮರ ದೇಹದಲ್ಲಿ ಮೆರೆಯುವ ಮುದಾಯ ಸೌಭಾಗ್ಯದಿಂದ ಸವ ದಕ್ಷಲ್ಲೋ ಕವಿದು ಅಮಿತಾ ಗುಣಮತಿಯ ನಿಪಸತಿ ಅಮಿತಾ ಗುಣಮತಿಯ ನಿಪಸತಿ ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ ದಕ್ಷಾಧಿಪತಿ, ಅಮರ ಲೋಕದ ಜ್ಯೋತಿಗಳಾದ ನಿನ್ನ ಸತಿ ಎಂಬ ಮಗಳನ್ನು ವಿವೇಕಿಸಿದ ನೀನೇ ಸೌಭಾಗ್ಯಶಾಲಿ. ಧನ್ಯನಾದೆ. ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ಪತಿ ದೇವನೇ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ಸದೆಯಿಂದಲೇ ಅರ್ಚದು ಮಾಲೆಗೆ ಸದೆಯಿಂದಲೇ ಅರ್ಚದು ಮಾಲೆಗೆ ಬಾಸುಗದಿ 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 ಭಾವಿಸಿ ನೋಡೆ ಭಾವಿಸಿ ನೋಡೆ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ಪತಿ ದೇವನೇ ಅರ್ಚಸು ಮಾಲೆಗೆ ದಾಚನೆಗಿಲ್ಲದೆ ಅರ್ಚಯ ದೇವರೇ ಅರ್ಚತೆಗಿಂದಲೇ ಅರ್ಚಸು ಮಾಲೆಗೆ ಅರ್ಚ ದೇವರೇ ರಾಸಾಗಿನಿಯ ರಾಸಾಗಿನಿಯ ಅರ್ಚಸು ಮಾಲೆಗೆ ರಾಸಾಗಿನಿಯ ಅರ್ಚಸು ಮಾಲೆಗೆ ಸಾಂತಲೆಯ ಸಾಂಬರಿಯ ಸಾಂತಲೆಯ ಸಾಂಬರಿಯ ಕರುಣಿಸಿ ನೋಡೆ ಕರುಣಿಸಿ ನೋಡೆ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ಪತಿ ದೇವನೇ ಪತಿ ದೇವನೇ ಪತಿ ದೇವನೇ ದಕ್ಷದೇವ, ನಿನ್ನ ಸತೀಸುತ ಎಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಗಿರುವುದು.
ಆದ್ದರಿಂದ ಸತಿ ಸುತೆಯರೊಂದಾಗುವ ಭಕ್ತಿಯನ್ನು ಜಗತ್ತಿಗೆ ಸಾರಿದ ನೀನೇ ಭಾಗ್ಯಶಾಲಿ. ಆದ್ದರಿಂದಲೇ ಇದೆಲ್ಲ ಮೂರು ಮೂರ್ತಿಗಳಾದ ನಿಮ್ಮ ಕರುಣೆ. ಬ್ರಹ್ಮನ ಮಾತನ್ನು ಕೇಳಿದೆಯಾ ಜಾಲ ಬ್ರಹ್ಮ? ಕರುಣವೇನು ಆಕಾಶದಿಂದ ತುಂತುರು ಮಳೆಯಂತೆ ನಿಮ್ಮಿಂದ ಹೊರಡುವುದು ಗಂಧರ್ವರಿಗೆ. ಹವದವದು ಎಲೆ ಗಂಧರ್ವಪತಿಯಾದ ವಸುಂಧರ, ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿ ತನ್ನ ಮನದಾಸೆ ಪದ್ಮದೇವಿಯಲ್ಲಿ ಅದ್ಯಾವ ಸಂಬಂಧದ ಪ್ರೇಮವು ನನ್ನ ಹೃದಯದಲ್ಲಿ ಸುತ್ತಿಗಟ್ಟಿ ನಲಿದಾಡಿಸುತ್ತಿರುವುದು ಪದ್ಮ. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವ ರಾಜ, ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯಪೀಠದಲ್ಲಿ. ಮಧುವಣಿಗನಾಗು ಚಂದ್ರಮ. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ. ನಿನಗಾಗಿ ಜನಿಸಿರುವಳ ಆ ರೋಹಿಣಾ ದೇವಿ, ಅಲ್ಲದೆ ನಿನಗೆ 27 ಪುತ್ರಿಯರನ್ನು ವಿವಾಹ ಮಾಡಿಕೊಡುವೆನು. ಆಜ್ಞೆ. ಕೂಡುವೇರಿ ತನ್ನ ಮನದಾಸೆ ಮಂದಾರವಲ್ಯ. ಹಸುರಾಂಬ ತೆರೆನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಾಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಇದು ನಿನಗೆ ನೆನಪಿನಲ್ಲಿರಲಿ ಚಂದ್ರಮ. ನನ್ನ ಪ್ರೇಮ ಪುತ್ರರಲ್ಲಿ ನಿನಗೆ ಸಮನಾದ ಧರ್ಮ ಇರಬೇಕು. ಅಲ್ಲದೆ ಕೇಳು, ದಗದಗಿಸಲ್ ಕಾಲಗ್ನಯಂ ದಗದಗಿಸಿ ಮೆರೆಯಲ್ ಭಯಂಕರ ಭೈರವಿಯ ಸೂಲದಿ. ದಗದಗಿಸು ದಕ್ಷ ವೀರನ, ದಗಿಸು ಈ ದಕ್ಷ ವೀರನ, ದಗಿಸು ವಿಗಾಢ ಪ್ರತಿಜ್ಞಯಂ ಸೈರಿಸು ಕುಮುದ ಮಿತ್ರ. ಇದೇ ಈ ದಕ್ಷ ಬ್ರಹ್ಮನ ಗೌರವದ ಪ್ರತಿಜ್ಞೆ. ಆಜ್ಞೆ. ದಕ್ಷದೇವ, ದೇವತೆಗಳಲ್ಲಿ ನಿನ್ನತರೆ ವಿವೇಕಶಾಲಿಯು. ಆದ್ದರಿಂದ ಪರಮೇಶ್ವರ ಜಾಮದನಾಗಿ ಮಾಡಿಕೊಂಡು ಕೃತಜ್ಞತೆಯನ್ನು ಸಲ್ಲಿಸು. ಧರೆಯೊಳಗೆ ಬೆದರುವುದೇಕೆ ಸುರರು ಎನಗೆ ಸರಿಸೋಟಿಯಲ್ಲಿ. ಸುರನ ಮಾತಿಗೆ ಬೆದರುವುದೇಕೆ ಸುರರು ಎನಗೆ ಸರಿಸೋಟಿಯೇ. ದರೆಯಳ್ ಸಮನಾರಿದರೆ ಎನಗೆ, ದರೆಯಳ್ ಎನಗೆ ಸಮನಾರಿದರೆನಗೆ. ಸುಲಭದಿಂದಲೇ ಸುರರ ಗೆಲ್ಲುವೆ. ಫಲದಿಂದ ಮೆರೆಯುವ ಎನಗೆ ಸಮಾನವಾದರೆ ಹೊರೆಯೊಳಗೆ ಸುರರೊಳಗೆ, ಹೊರೆಯೊಳಗೆ ಸುರರೊಳಗೆ, ಹೊರೆಯೊಳಗೆ ಸುರರೊಳಗೆ. ಈ ದೇವತೆಗಳ ಮಾತನ್ನು ನಮ್ಮ ಬೇಡ ದಕ್ಷ ವೀರ. ಈ ಜನಾರ್ದನನು ಮಾಯಾವಿ, ಬ್ರಹ್ಮನು ಅನೇ ದಿನದ ವೈದಿಕ. ಭೃಗುದೇವ, ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಜನಾರ್ದನ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಭೃಗುದೇವ, ಅದು ಮುಂದೆ ನಿನಗೆ ಗೊತ್ತಾಗುವುದು. ಈ ದೇವತೆಗಳಿಂದ ಈ ಭೃಗುವೀರನಿಗೆ ಈ ದೇವತೆಗಳಿಂದ ಗೊತ್ತಾಗುವ ಕಾರ್ಯವೊಂದಿಲ್ಲ ಈ ದಕ್ಷ ಲೋಕದಲ್ಲಿ.
ಕಾಲವು ಸಮೀಪಿಸಿತು. ಕಾಲವು ಸಮೀಪಿಸಿತ್ತು. ನಾಗ ಸರ್ಪದ ಎಡೆಯಂತೆ ನಾಗಪರಾತಿಯರು ಆರತಿ ನೀಡಿದು ಕಲ್ಯಾಣ ಮಂಟಪಕ್ಕೆ ವಿವಾಹ ಶಾಂತಿಯಿಂದ ನಿರ್ಧರಿಸಬೇಕು. ಶಿವಭಕ್ತ ಶಿಖಮಣಿ ದದಿಚು ಋಷಿಗೆ ನಮಸ್ಕರಿಸಿದರು. ಶಿವೋ ನಮಃ. ಸೌಭಾಗ್ಯ ಸಾಲ್ನೇರಿ ಮಧುಮಣಿಗಿತ್ಯರ ಮುದ್ದಾದ ಹಸ್ತವು ಹೂ ಮಾಲೆಗಳಿಂದ ರಂಜಿಸಲಿ. ಸುವರ್ಣ ಚದಿತವಾದ ದಿವ್ಯ ಪೀಠದ ಮೇಲೆ ಶೋಭಿಸುತ್ತಿರುವರು. ನಿಮ್ಮ ನಿಮ್ಮ ಪ್ರಣಯ ಪ್ರೇಮಿಗಳ ಕೊಳ್ಳಿನಲ್ಲಿ ರಂಜಿಸಲಿ ಹೂ ಮಾಲೆ. ಇದರಲ್ಲಿ ಸತಿಯೇ ಮೊದಲನೇ ಸುತೆ. ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಈ ತನುಜಯರ ಮಮತಿ ಸುಮಮ ಲೆಗಳ ಕರದಿ ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರ ಸುರಪತಿ ಸುಧಾಕರ ಭೃಗುಹರ ದದಿನಿಕರ ಮಂದಿರ ದಿನಕರ ಒಳ್ಳೆವ ಸಕಲ ಕಲ ದರ ಕರಮೊಸವ ಬೋಧ ಪರಮ ವಿನೋದ ಮಧುರ ಸುರ ಸಮುದಯವು ರಾಜಿಸುವ ಸುರ ಮಧುವಣಿಗರ ಶಿಬಿರ ರಾಜಿಸುವ ಸುರ ಮಧುವಣಿಗರ ಶಿಬಿರ ಗಜ ತುರುಗ ವಿಧ ವಿಧ ತೆರೆ ಮಧುರ ಕವಿ ಹೊಳ್ಳಗು ಬೆಳಗುವ ಪರಿಗಿವನ ರಸಿಕರನ್ನು ಭ್ರಮೆಗೊಳಿಸುವ ಜರ ಸುರ ಸುಮಧುರ ನಿಲಯವಿದು ಮನೆಗೆ ಗುಡವ ಕೊಡುವ ಸಮುದ ಪರಿಮಳ ವಿರಾಜಿಸುವ ಮಹಾರಸಿಕನುಗಳ ಹಿಮವ ಶುಭೋದಯ ಶುಭ ದಿನದ ಸಮುದಯವು ಶುಭೋದಯ ಶುಭ ದಿನದ ಸಮುದಯವು ಶುಭೋದಯ ಶುಭ ದಿನದ ಸಮುದಯವು ಬೋಧ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಕನಕಾದಿ ಪರಶಿವನು
ಧನ್ಯವಾದ